I remember the roses red and white. So many flowers are there and the rose also there. So he described red and white roses. White and red roses are there in garden. The violets color also, and lily cups, lily flowers also are there. And those flowers made up of light. These flowers are made up of light. ಎಲ್ಲ ಹೂಗಳು ಕೂಡ ಬೆಳಕಿನಿಂದ ಮಾಡಿದ ಹೂಗಳಾಗಿದ್ವು. The lilacs were the robin builds. ಇದೆಲ್ಲವನ್ನ ರಾಬಿನ್ ನಿರ್ಮಿಸಿದ ಇವೆಲ್ಲವೂ ನೀಲಕಗಳಾಗಿದ್ವು. ರಾಬಿನ್ಸ್ ಹಿ ಇಸ್ ಒನ್ ಆಫ್ ದ ಪರ್ಸನ್. ದ ಲಿಲ್ಯಾಕ್ ವೇರ್ ದ ರಾಬಿನ್ ಬಿಲ್ಟ್. ಸೋ ಮೆನಿ ಫ್ಲವರ್ಸ್ ಮೇಡ್ ಬೈ ರಾಬಿನ್ ಆ್ಯಂಡ್ ದೋಸ್ ಫ್ಲವರ್ಸ್ ಮೇಡ್ ಅಪ್ ಆಫ್ ಲೈಟ್. ಇವೆಲ್ಲ ಹೂಗಳು ಕೂಡ ಬೆಳಕಿನಿಂದ ಕೂಡಿದ್ವು. ಇವುಗಳನ್ನು ರಾಬಿನ್ ಮಾಡಿದ್ದ. ಆ್ಯಂಡ್ ವೇರ್ ಮೈ ಬ್ರದರ್ ಸೆಟ್. ಇದನ್ನು ನನ್ನ ಸಹೋದರ ಅಲ್ಲಿ ಹೊಂದಿಸಿದ್ದ, ಅಂದರೆ ಆತನ ತಮ್ಮ ಅಥವಾ ಅಣ್ಣ ಅದನ್ನು ನಿರ್ಮಿಸಿದ್ದ. ದ ಲ್ಯಾಬ್ ನಾನ್ ಆನ್ ಹಿಸ್ ಬರ್ತ್ಡೇ. ಅವರ ಜನ್ಮದಿನದಂದು ಲೆಬರ್ನಮ್ ಮರ ಇನ್ನೂ ಜೀವಿಸುತ್ತಿದೆ. ಅಂದರೆ ಲೆಬರ್ನಮ್ ಅನ್ನುವಂಥದ್ದು, ಇಟ್ ಈಸ್ ಒನ್ ಆಫ್ ದ ಟ್ರೀಸ್ ನೇಮ್. ಆನ್ ಹಿಸ್ ಬರ್ತ್ಡೇ, ಆತನ ಬರ್ತ್ಡೇಯಲ್ಲಿ ಆ ಟ್ರೀ, ದ ಟ್ರೀ ಈಸ್ ಲೀವಿಂಗ್ ಏಟ್. ಅಂದರೆ ಅವನು ಬದುಕಿದ್ದಾಗ, ಅವನು ಜನಿಸಿದಾಗ ಇದ್ದಂತಹ ಆ ಮರ ಇನ್ನೂ ಸಹ, ಅವನ ಬರ್ತ್ಡೇಲೂ ಸಹ ಅದು ಇನ್ನೂ ಕೂಡ ಜೀವಂತವಾಗಿದೆ ಅನ್ನೋದನ್ನು ಇಲ್ಲಿ ಪೋಯೆಟ್ ಡಿಸ್ಕ್ರೈಬ್. ದ ಪೋಯೆಟ್ ಡಿಸ್ಕ್ರೈಬ್ ಅಬೌಟ್ ಗಾರ್ಡನ್. ಐ ರಿಮೆಂಬರ್ ನನಗಿನ್ನ ನೆನಪಿದೆ. ಐ ರಿಮೆಂಬರ್ ದ ರೋಸಸ್ ರೆಡ್ ಆ್ಯಂಡ್ ವೈಟ್. ಸೋ ಮೆನಿ ಫ್ಲವರ್ಸ್ ಆರ್ ದೇರ್ ಇನ್ ಗಾರ್ಡನ್. ಎಸ್ಪೆಷಲಿ ರೋಸಸ್ ಆರ್ ರೆಡ್ ಆ್ಯಂಡ್ ವೈಟ್ ಆ್ಯಂಡ್ ದ ವೈಲೆಟ್ಸ್ ಫ್ಲವರ್ಸ್ ಆರ್ ದೇರ್ ಆ್ಯಂಡ್ ಲಿಲ್ಲಿ ಕಪ್ಸ್ ಆರ್ ದೇರ್ ಆ್ಯಂಡ್ ದೋಸ್ ಫ್ಲವರ್ ಮೇಡ್ ಅಪ್ ಆಫ್ ಲೈಟ್ಸ್. ದೋಸ್ ಫ್ಲವರ್ಸ್ ಆರ್ ಮೇಡ್ ಅಪ್ ಆಫ್ ಲೈಟ್ಸ್. ದ ಲಿಲ್ಯಾಕ್ಸ್ ವೇರ್ ದ ರಾಬಿನ್ ಬಿಲ್ಡ್ಸ್. ಇವೆಲ್ಲವನ್ನ ರಾಬಿನ್ ಬಿಲ್ಟ್ ಮಾಡಿದ್ದ, ಅಂದರೆ ಅವುಗಳನ್ನು ಕೇರ್ ಮಾಡಿ ಸರಿಯಾದ ರೀತಿಯಲ್ಲಿ ನಿರ್ಮಿಸಿದ್ದ. ಆ್ಯಂಡ್ ವೇರ್ ಮೈ ಬ್ರದರ್ ಸೆಟ್. ಆತನ ಬ್ರದರು ಯಾವ ರೀತಿ ಸೆಟ್ ಮಾಡಿದ್ದ ಅಂದರೆ, ದ ಲೆಬರ್ನಮ್ ಆನ್ ಹಿಸ್ ಬರ್ತ್ಡೇ. ಆತನ ಹುಟ್ಟಿದ ಹಬ್ಬ ದಿನದಂದು ಅದನ್ನು ಸೆಟ್ ಮಾಡಿದ್ದ. ದ ಟ್ರೀ ಈಸ್ ಲೀವಿಂಗ್ ಏಟ್. ಅದು ಇನ್ನೂ ಕೂಡ ಜೀವಿಸ್ತಾ ಇದೆ, ಅದು ಇನ್ನೂ ಕೂಡ ಆ ಮರ ಜೀವಂತವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಐ ರಿಮೆಂಬರ್ ವೇರ್ ಐ ವಾಸ್ ಯೂಸ್ ಟು ಸ್ವಿಂಗ್. ನನಗಿನ್ನ ನೆನಪಿದೆ ಅಲ್ಲಿ ನಾನು ಸ್ವಿಮ್ ಮಾಡಲು ಬಳಸ್ತಾ ಇದ್ದೆ. ವೇರ್ ಐ ವಾಸ್ ಯೂಸ್ ಟು ಸ್ವಿಂಗ್ ಆ್ಯಂಡ್ ಥಾಟ್ ದ ಏರ್ ಮಸ್ಟ್ ರಶ್ ಆರ್ ಫ್ರೆಶ್. ಆ ಗಾಳಿ ತುಂಬ ಫ್ರೆಶ್ ಆಗಿತ್ತು, ರಶ್ ಆಗಿತ್ತು. ಅಂದರೆ ನೂಕು ಒಂದು ಸುಮ್ಮನೆ ಹೇಗೋ ಬೀಸ್ಕೊಂಡು ಬ್ರೀಸಿಂಗ್ ಆಗಿ ಬೀಸೋದಲ್ಲ, ಸುಮ್ಮನೆ ನೂಕು ನುಗ್ಗಾಗ ರೀತಿಯ ಆಗಿ ಆ ಏರ್ ಫ್ರೆಶ್ ಆಗಿತ್ತು. ಆ್ಯಂಡ್ ಥಾಟ್ ದ ಏರ್ ಮಸ್ಟ್ ರಶ್ ಆ್ಯಸ್ ಫ್ರೆಶ್. ತುಂಬ ಫ್ರೆಶ್ ಆಗಿರುವಂತಹ ತಂಗಾಳಿ ಜೋರಾಗಿ ಬೀಸ್ತಾ ಇತ್ತು. ಆ್ಯಂಡ್ ಥಾಟ್ ದ ಏರ್ ಮಸ್ಟ್ ರಶ್ ಆ್ಯಸ್ ಫ್ರೆಶ್. ನನಗನ್ಸುತ್ತೆ ಅದು ತಾಜವಾಗಿರುವಂತಹ ಫ್ರೆಶ್ ಆಗಿರುವಂತಹ ಏರು ಅಲ್ಲಿ ಬೀಸ್ತಾ ಇತ್ತು. ಟು ಸ್ವಾಲೋಸ್ ಆನ್ ದ ವಿಂಗ್ಸ್ ರೆಕ್ಕೆಯ ಮೇಲೆ ನುಂಗಲು. ಮೈ ಸ್ಪಿರಿಟ್ ಫ್ಲೂ ಇನ್ ಫೆದರ್ಸ್ ದೆನ್. ಆಗ ನನ್ನ ಆತ್ಮವು ಗರಿಗಳಲ್ಲಿ ಹಾರಿ ಹೋಯಿತು. ಅಂದರೆ ಇಲ್ಲಿ ಟು ಸ್ವಾಲೋಸ್ ಆನ್ ಹಿಸ್ ವಿಂಗ್ಸ್, ಸ್ವಾಲೋಸ್ ನುಂಗೋದು, ಟು ಸ್ವಾಲೋಸ್ ಆನ್ ಹಿಸ್ ವಿಂಗ್ ರೆಕ್ಕೆಯ ಮೇಲೆ ಅದನ್ನು ನುಂಗಲಿಕ್ಕೆ
ನನ್ನ ಆತ್ಮವು ಸ್ಪಿರಿಟ್ ಮೀನ್ಸ್ ಆತ್ಮ ಆತ್ಮವು ಆ ಗರಿಗಳಲ್ಲಿ ಹಾರಿ ಹೋಯಿತು ಅಂದ್ರೆ ಅಷ್ಟು ನಾ ಮನಸು ಹಾರಾಡ್ತಾ ಇತ್ತು ಅಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು ಹಾಗಾಗಿ ಟು ಸ್ವಾಲೋಸ್ ಆನ್ ದ ವಿಂಗ್ ಮೈ ಸ್ಪಿರಿಟ್ ಫ್ಲೂ ಇನ್ ಫೆದರ್ಸ್ ದೆನ್ ಹಾಗಾಗಿ ನನ್ನ ಆತ್ಮವು ಕೂಡ ಹಾರಾಡ್ತಾ ಇತ್ತು ಎಂಬುದಾಗಿ ಹೇಳ್ತಾ ಇದ್ದಾರೆ ದಟ್ ಇಸ್ ಸೋ ಹೆವಿ ನೌ ಅದು ಈಗ ತುಂಬಾ ಭಾರವಾಗಿದೆ ಮೊದಲೆಲ್ಲ ನನಗಿನ್ನ ನೆನಪಿದೆ ವೇರ್ ಐ ಯೂಸ್ ಟು ಸ್ವಿಂಗ್ ನಾನು ಯಾವಾಗ ನನ್ನ ಸ್ವಿಂಗ್ ಹಾರಾಡಲಿಕ್ಕೆ ಬಯಸ್ತಿನೋ ಆಗ ಆ್ಯಂಡ್ ಥಾಟ್ ದ ಏರ್ ಮಸ್ಟ್ ರಶ್ ಆಸ್ ಫ್ರೆಶ್ ತುಂಬ ಫ್ರೆಶ್ ಆಗಿರುವಂಥ ಹೇರು ಬೀಸ್ತಾ ಇತ್ತು ಆಗ ನಾನು ರೆಕ್ಕೆಯ ಮೇಲೆ ಕೂತ್ಕೊಂಡೆ ನಾನು ನುಂಗ್ತಾ ಇದ್ದೆ ಮೈ ಸ್ಪಿರಿಟ್ ಫ್ಲೂ ಇನ್ ಫೆದರ್ಸ್ ದೆನ್ ನನ್ನ ಆತ್ಮವು ಕೂಡ ಹಾರಾಡ್ತಾ ಇತ್ತು ದಟ್ ಈಸ್ ಸೋ ಹೆವಿ ನೌ ಆದರೆ ಈಗ ಅದೆಲ್ಲವೂ ಕೂಡ ತುಂಬ ಭಾರವಾಗಿದೆ ದಟ್ ಈಸ್ ಸೋ ಹೆವಿ ನೌ ಆ್ಯಂಡ್ ಸಮ್ಮರ್ ಪೂಲ್ಸ್ ಆ್ಯಂಡ್ ಸಮ್ಮರ್ ಪೂಲ್ಸ್ ಪೂಲ್ಸ್ ಮೀನ್ಸ್ ಅದು ಕೆರೆ ಮಕ್ಕಳೇ ಫೂಲ್ ಸಮ್ಮರ್ ಪೂಲ್ಸ್ ಕುಡ್ ಹಾರ್ಡ್ಲಿ ಕೂಲ್ ಅದು ಆ ಸಮ್ಮರ್ ಪೂಲ್ ಬೇಸಿಗೆಯಲ್ಲಿರುವಂತಹ ಕೆರೆ ಅಥವಾ ಪೂಲ್ ಅಂತಂದರೆ ಕೊಳ ಹಳ್ಳವನ್ನು ಪೂಲ್ ಅಂತ ಕರಿತೀವಿ ಆ ಸಮ್ಮರ್ ಟೈಮಲ್ಲಿರುವಂತಹ ಪೂಲ್ ಕುಡ್ ಹಾರ್ಡ್ಲಿ ಕೂಲ್ ಅದು ತುಂಬ ಬೇಗ ತಣ್ಣಗಾಗ್ತಾ ಇಲ್ಲ ತಣ್ಣಗ ಅಂದರೆ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಬಿಸಿಲಿರೋದ್ರಿಂದ ಆ ನೀರು ಕೂಡ ಬಿಸಿ ಬಿಸಿಯಾಗಿನೇ ಇರ್ತದೆ ಆ ಹಳ್ಳದಲ್ಲಿರುವಂತಹ ನೀರು ಸಹ ಬೇಗ ತಣ್ಣಗಾಗ್ತಾ ಇಲ್ಲ ದ ಫೀವರ್ ಆನ್ ಮೈ ಬ್ರೋ ನನ್ನ ಹುಬ್ಬಿನ ಮೇಲೆ ಜ್ವರ ಬಂದಿತ್ತು ಅಂದರೆ ತಲೆನೋವು ಬಂದಿತ್ತು ಜ್ವರ ಆಗಿತ್ತು ಐ ರಿಮೆಂಬರ್ ನನಗೆ ನೆನಪಿದೆ ದ ಫರ್ ಟ್ರೀಸ್ ಡಾರ್ಕ್ ಆ್ಯಂಡ್ ಹೈ ದ ಫರ್ ಟ್ರೀಸ್ ಡಾರ್ಕ್ ಆ್ಯಂಡ್ ಹೈ ಅವೆಲ್ಲವೂ ಕೂಡ ಎತ್ತರವಾಗಿದ್ದಾವೆ ಮತ್ತು ದಟ್ಟವಾಗಿದ್ದಾವೆ ಇನ್ನೂ ಕೂಡ ಐ ಹೋಪ್ ಅಂಡರ್ಸ್ಟುಡ್ ದ ಪೋಯಮ್ ಚಿಲ್ಡ್ರನ್ I used to think their slender tops. Okay, and last stanza na the next class alli explain martane makle. Okay, once again we recall the poem. I remember. Nanige nenpide. I remember the house where I was born. ನಾನು ಯಾವ ಮನೆಯಲ್ಲಿ ನಾನು ಜನಿಸಿದೆ ಅನ್ನೋದು ನನಗಿನ್ನ ನೆನಪಿದೆ. The little window where the sun came peeping in at morning ಟೈಮಲ್ಲಿ ಸನ್ನು ರೈಸ್ ಆಗೋದನ್ನ ನಾವು ನೋಡ್ಬೋದು. ಹೇಗೆ ಒಂದು ಕಿಟಕಿಯಲ್ಲಿ ಬೆಳಕು ಹೇಗೆ ಕಿಟಕಿಯಿಂದ ಬೆಳಕು ಹೇಗೆ ಹೊರಗಡೆ ಬರುತ್ತೋ ಹಾಗೇ ಸೂರ್ಯ ಆಕಾಶದಲ್ಲಿ ಮೋಡದ ಮರೆಯಿಂದ ಆತ ಹೊರಗಡೆ ಬರ್ತಾನೆ. ದ ಲಿಟಲ್ ವಿಂಡೋ ವೇರ್ ದ ಸನ್ ಕೇಮ್ ಪೀಪಿಂಗ್ ಇನ್ ದಟ್ ಮಾರ್ನಿಂಗ್ ಟೈಮಲ್ಲಿ ಹೀಗೆ ಸನ್ನು ಕಿಟಕಿಯಿಂದ ಇಣುಕಿ ನೋಡಿದ ಹಾಗೆ ಆತನ ಬೆಳಕು ಹಾಯಿಸೋದನ್ನ ನಾವು ಕಾಣಬಹುದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ನೆವರ್ ಕೇಮ್ ಎ ವಿಂಗ್ ಟೂ ಸೂನ್ ಆತ ಬೇಗ ಏನು ಬಂದ್ಬಿಡಲ್ಲ. ನಾರ್ ಬ್ರೌಡ್ ಟೂ ಲಾಂಗ್ ಎ ಡೇ ಆ ದಿನದಲ್ಲಿ ದಿನಕ್ಕೆ ಹೆಚ್ಚು ಸಮಯ ಏನು ತಗೊಳ್ಳಲ್ಲ ಹೊರಗಡೆ ಬರಲಿಕ್ಕೆ. ಬಟ್ ನೌ ಆದರೆ ಈಗ ಐ ಆಫನ್ ವಿಶ್ ದ ನೈಟ್ ನಾನು ಆಗಾಗ ನಾನು ರಾತ್ರಿಯಲ್ಲಿ ಇರಲಿಕ್ಕೆ ಬಯಸ್ತೇನೆ. ಹ್ಯಾಡ್ ಬೋರ್ನ್ ಮೈ ಬ್ರೀತ್ ಅವೇ ಆದರೆ ರಾತ್ರಿ ಸಮಯದಲ್ಲಿ ನನ್ನ ಉಸಿರು ಹೊರಟೋಗ್ಬಿಡುತ್ತೆ. ದಟ್ ಮೀನ್ಸ್ ಇನ್ ಈವ್ನಿಂಗ್ ಟೈಮ್ ದ ಸನ್ ವಾಸ್ ಸೆಟ್ ಅಂದರೆ ಸೂರ್ಯ ಮುಳುಗೋಗ್ತಾನೆ. ಹಾಗಾಗಿ ದ ಪೋಯಟ್ ಡಿಸ್ಕ್ರೈಬ್ ಅಬೌಟ್ ದ ಸನ್ ಹ್ಯಾಡ್ ಬೋರ್ನ್ ಮೈ ಬ್ರೀತ್ ಅವೇ ಇನ್ ನೈಟ್ ಟೈಮ್ ಬಂದಾಗ ನನ್ನ ಉಸಿರು ಹೊರಟೋಗ್ಬಿಡುತ್ತೆ ಎಂಬುದಾಗಿ ಸನ್ ಕುರಿತು ಅಂದರೆ ಸೂರ್ಯನ ಕುರಿತು ಹೇಳ್ತಾ ಇದ್ದಾರೆ. ಆ್ಯಂಡ್ ಈ ಡಿಸ್ಕ್ರೈಬ್ ಅಬೌಟ್ ದ ಫ್ಲವರ್ಸ್ ಇನ್ ದ ಗಾರ್ಡನ್ ಐ ರಿಮೆಂಬರ್ ನನಗೆ ನೆನಪಿದೆ The roses red and white. So many flowers are there and especially
द रोसस् आर् रेड एंड वैट ಕೆಂಪು ಗುಲಾಬಿಗಳು ಮತ್ತೆ ಬಿಳಿ ಗುಲಾಬಿಗಳನ್ನು ಆ ಗಾರ್ಡನ್ ಅಲ್ಲಿ ಕಾಣಬಹುದಾಗಿತ್ತು ದ ವಯೊಲೆಟ್ಸ್ ಅಂಡ್ ದ ಲಿಲ್ಲಿ ಕಪ್ಸ್ ಆ ನೇರಳೆ ಬಣ್ಣದ ಲಿಲ್ಲಿ ಕಪ್ಸ್ ಅನ್ನು ಸಹ ನಾವು ಅಲ್ಲಿ ಕಾಣಬಹುದಾಗಿತ್ತು ದೋಸ್ ಫ್ಲವರ್ಸ್ ಮೇಡ್ ಅಪ್ ಆಫ್ ಲೈಟ್ಸ್ ಅಂಡ್ ದೀಸ್ ಫ್ಲವರ್ಸ್ ಆರ್ ಮೇಡ್ ಆಫ್ ಲೈಟ್ಸ್ ಈ ಎಲ್ಲ ಹೂಗಳು ಸಹ ಲೈಟ್ ಇಂದ ಬೆಳಕಿನಿಂದ ಕೂಡಿತ್ತು ದ ಲಿಲ್ಲಿ ಲಿಲ್ The lilacs where the robin built. The lilacs where the robin builds. All the those flowers made by robins and where my brother sat and this garden set by his brother and Laverne on his birthday. He arranged his birthday. His brother arranged his birthday. The laburnum tree yes arrange the laburnum tree andre aa maravanna chennagi ata alankarisidane the tree is living yet aa tree ivaglunu saha adu jeevantavagide andre aa maravanna kadadakilla hagene ide embudagi I remember nanage nenpide where I was used to ಥಿಂಗ್ ಯೂಸ್ ಟು ಸ್ವಿಂಗ್ ನಾನು ಎಲ್ಲಿ ಸ್ವಿಂಗ್ ಮಾಡ್ತಾ ಇದ್ದೆ ಅನ್ನೋದು ನನಗಿನ್ನೂ ನೆನಪಿದೆ ಆ್ಯಂಡ್ ಥಾಟ್ ದ ಏರ್ ಮಸ್ಟ್ ರಶ್ ಹೇ ಫ್ರಶ್ ನಾನು ಎಲ್ಲಿ ಹಾರಾಡ್ತಾ ಇದ್ದೆ ಅನ್ನೋದು ನನಗಿನ್ನೂ ನೆನಪಿದೆ ಹಾರಾಡುವ ಸಂದರ್ಭದಲ್ಲಿ ಏರ್ ಮಸ್ಟ್ ರಶ್ ಹ್ಯಾಸ್ ಫ್ರೆಶ್ ತಾಜವಾಗಿರುವಂತಹ ತುಂಬ ಫ್ರೆಶ್ ಆಗಿರುವಂತಹ ಏರು ಬರ್ತಾ ಇರೋದನ್ನು ನಾನು ನೋಡ್ತಾ ಇದ್ದೆ ಟು ಸ್ವಾಲೋಸ್ ಆನ್ ದ ವಿಂಗ್ ಟು ಸ್ವಾಲೋಸ್ ಆನ್ ದ ವಿಂಗ್ಸ್ ನಾನು ರೆಕ್ಕೆ ಮೇಲೆ ಕುಳಿತುಕೊಂಡೇನೆ ನಾನು ತಿಂತಾ ಇದ್ದೆ ನುಂಗ್ತಾ ಇದ್ದೆ ಮೈ ಸ್ಪಿರಿಟ್ ಫ್ಲೂ ಇನ್ ಫೆದರ್ಸ್ ದೆನ್ ನನ್ನ ಆತ್ಮವು ಗರಿಗಳಲ್ಲಿ ಹಾರಿ ಹೋಗ್ತಾ ಇತ್ತು ಗರಿ ಅಂದರೆ ಇದು ಬರ್ಡ್ಸ್ ಬಗ್ಗೆ ಆತ ಎಕ್ಸ್ಪ್ಲೇನ್ ಮಾಡಿದ್ದಾನೆ ದಟ್ ಈಸ್ ಸೋ ಹೆವಿ ಆದರೆ ಈಗ ಅದು ತುಂಬ ಭಾರವಾಗಿದೆ ಆ್ಯಂಡ್ ಪೂಲ್ಸ್ ಕುಡ್ ಹಾರ್ಡ್ಲಿ ಕೂಲ್ ಸಮ್ಮರ್ ಸೀಸನಲ್ಲಿ ಆ ಪೂಲ್ ಕೆರೆ ಅದು ತಣ್ಣಗಾಗ್ತಾ ಇಲ್ಲ ತುಂಬ ಬಿಸಿಯಾಗಿನೇ ಇದೆ ದ ಫೀವರ್ ಆನ್ ಮೈ ಬ್ರೋ ಜ್ವರ ನನ್ನ ಉಬ್ಬಿನ ಮೇಲೆ ಇದೆ ಐ ರಿಮೆಂಬರ್ ನನಗಿನ್ನ ನೆನಪಿದೆ ದ ಫರ್ ಟ್ರೀಸ್ ಡಾರ್ಕ್ ಅಂಡ್ ಹೈ ಎತ್ತರವಾಗಿದ್ದಂತಹ ದಟ್ಟವಾಗಿದ್ದಂತಹ ಟ್ರೀಸನ್ನು ನಾನು ಕಾಣಬಹುದು ಎಂಬುದಾಗಿ ಹೇಳ್ತಾ ಇದ್ದಾರೆ ಓಕೆ ಚಿಲ್ಡ್ರನ್ ಐ ವಿಲ್ ಸ್ಟಾಪ್ ದ ಪೋಯಮ್ ಆ್ಯಂಡ್ ಐ ವಿಲ್ ಕಂಟಿನ್ಯೂ ದ ನೆಕ್ಸ್ಟ್ ಕ್ಲಾಸ್ ಯು ಆಲ್ಸೋ ರೀಡ್ ದ ಪೋಯಮ್ ಆ್ಯಂಡ್ ಬೈ ಹಾರ್ಟ್ ದ ಪೋಯಮ್ ಥ್ಯಾಂಕ್ ಯು ಚಿಲ್ಡ್ರನ್ ಗುಡ್ ಮಾರ್ನಿಂಗ್ ಎವ್ರಿವನ್ ವೆಲ್ಕಮ್ ಟು ಇಂಗ್ಲೀಷ್ ಕ್ಲಾಸ್ ಇನ್ ಟುಡೇ ಆನ್ವರ್ಡ್ಸ್ ಐ ಸ್ಟಾರ್ಟ್ ಸೆಕೆಂಡ್ ಸೆಮಿಸ್ಟರ್ ಯುವರ್ ಫಸ್ಟ್ ಪೋಯಮ್ ಐ ರಿಮೆಂಬರ್ ಮಕ್ಕಳೇ ಇವತ್ತಿನಿಂದ ನಿಮಗೆ ಸೆಕೆಂಡ್ ಸೆಮಿಸ್ಟರ್ನ ಮೊದಲನೇ ಪದದಿಂದ ನಾನು ಸ್ಟಾರ್ಟ್ ಮಾಡ್ತೇನೆ ಯುವರ್ ಫಸ್ಟ್ ಪೋಯಮ್ ದಟ್ ಈಸ್ ಐ ರಿಮೆಂಬರ್ ಫಸ್ಟ್ ಐ ವಿಲ್ ರೀಡ್ ದ ಟೆಕ್ಸ್ಟ್ ಬುಕ್ ಇಫ್ ಯು ಹ್ಯಾವ್ ಎ ಟೆಕ್ಸ್ಟ್ ಬುಕ್ ಪ್ಲೀಸ್ ಓಪನ್ ಯುವರ್ ಟೆಕ್ಸ್ಟ್ ಬುಕ್ ಪೇಜ್ ನಂಬರ್ 2 ವೆನ್ ಐ ರೀಡ್ ದ ಪೋಯಮ್ ಯು ಶುಡ್ ಪುಟ್ ಆನ್ ಯುವರ್ ಫಿಂಗರ್ಸ್ ಅಂಡರ್ ದ ಲೈನ್ ಐ ರಿಮೆಂಬರ್ ದ ಹೌಸ್ ವೇರ್ ಐ ವಾಸ್ ಬೋರ್ನ್ ದ ಲಿಟಲ್ ವಿಂಡೋ ವೇರ್ ದ ಸನ್ ಕೇಮ್ ಪೀಪಿಂಗ್ ಇನ್ ಅಟ್ ಮೋರ್ನ್ ಹಿ ನೆವರ್ ಕೇಮ್ ಎ ವಿಂಗ್ ಟೂ ಸೂನ್ ನಾರ್ ಬ್ರೌಟ್ ಟೂ ಲಾಂಗ್ ಎ ಡೇ ಬಟ್ ನೌ ಐ ಆಫನ್ ವಿಶ್ ದ ನೈಟ್ ಹ್ಯಾಡ್ ಬೋರ್ನ್ ಮೈ ಬ್ರೀತ್ ಅವೇ ಐ ರಿಮೆಂಬರ್ ದ ಹೌಸ್ ವೇರ್ ಐ ವಾಸ್ ಬೋರ್ನ್ ದ ಲಿಟಲ್ ವಿಂಡೋ ವೇರ್ ದ ಸನ್ ಕೇಮ್ ಪೀಪಿಂಗ್ ಇನ್ ಅಟ್ ಮೋರ್ನ್ ಹಿ ನೆವರ್ ಕೇಮ್ ಎ ವಿಂಕ್ ಟೂ ಸೂನ್ ನಾರ್ ಬ್ರೌಟ್ ಟೂ ಲಾಂಗ್ ಎ ಡೇ ಬಟ್ ನೌ ಐ ಆಫನ್ ವಿಶ್ ದ ನೈಟ್
had borne my breath away. I remember the roses, red and white, the violets and the lily cups, those flowers made of light. The lilacs where the robin built and where my brother sat. The laburnum on his birthday, the tree is leaving it. I remember where I was used to swing and thought the air must rush as fresh. The two swallows on the wing, my spirit flew in feathers then. That is so heavy now, and summer pools could hardly cool the fever on my brow. I remember the fir trees dark and high. I used to think their slender tops were close against the sky. It was a childish ignorance, but now 'tis little joy to know I am farther off from heaven than when I was a boy. Written by Thomas Hood. This poem written by Thomas Hood. This poem is written by Thomas Hood. Okay, children, I will explain the poem. I remember the house where I was born. ನನಗೆ ನೆನಪಿದೆ. ಸೊ ದ ಪೋಯೆಟ್ ಸೆಡ್ ಅಗೇನ್ ಆ್ಯಂಡ್ ಅಗೇನ್, ಐ ರಿಮೆಂಬರ್. ನನಗಿನ್ನೂ ನೆನಪಿದೆ. ಐ ರಿಮೆಂಬರ್ ದ ಹೌಸ್ ವೇರ್ ಐ ವಾಸ್ ಬೋರ್ನ್. ನಾನು ಯಾವ ಮನೆಯಲ್ಲಿ ಹುಟ್ಟಿದೆನು, ನಾನು ಯಾವ ಮನೆಯಲ್ಲಿ ಜನಿಸಿದೆ ಅನ್ನೋದು ಐ ರಿಮೆಂಬರ್. ನನಗೆ ನೆನಪಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಐ ರಿಮೆಂಬರ್ ದ ಹೌಸ್ ವೇರ್ ಐ ವಾಸ್ ಬೋರ್ನ್. ಐ ರಿಮೆಂಬರ್ ನಾನು ಎಲ್ಲಿ ಹುಟ್ಟಿದೆ ಅನ್ನೋದು ನನಗೆ ಇನ್ನೂ ನೆನಪಿದೆ. ದ ಲಿಟಲ್ ವಿಂಡೋ ವೇರ್ ದ ಸನ್ ಕೇಮ್ ಪೀಪಿಂಗ್ ಇನ್ ಅಟ್ ಮೋರ್ ಇನ್ ಮಾರ್ನಿಂಗ್ ಟೈಮ್ ಸನ್ ಈಸ್ ರೈಸಿಂಗ್. ದಟ್ಸ್ ವೈ ದ ಥಾಮಸ್ ಹುಡ್ ಸೆಡ್ ದಟ್ the little window ondu sanna kitiki where the sun aa sanna kitikiyalli aa surena belaku came peeping in at morning time alli aa sanna kitikiyalli surena kiranagalu kaanuvudana naavu kaanabodagittu aa surena kiranagalu aa sanna kitikiya mulaka haayista irodanna kaanabodagittu. He never came a wink too soon. ಅವನು ಎಂದಿಗೂ ಬೇಗನೆ ಕಣ್ಣು ಹಾಯಿಸಲಿಲ್ಲ, ದಿನಕ್ಕೆ ಹೆಚ್ಚು ಸಮಯನೂ ಸಹ ತಗೊಳ್ತಾ ಇಲ್ಲ. He never came a wink too soon. ತುಂಬ ಸಮಯ ಏನು ಬೇಕಾಗ್ತಾ ಇರಲಿಲ್ಲ ಆತ ಹೊರಗಡೆ ಬರಲಿಕ್ಕೆ, ಅಂದರೆ ಸನ್ನು. ನಾರ್ ಬ್ರೌಟ್ ಟೂ ಲಾಂಗ್ ಎ ಡೇ, ಹೆಚ್ಚು ಸಮಯ ಏನೂ ಬೇಕಾಗ್ತಾ ಇರಲಿಲ್ಲ. ಬಟ್ ನೌ, ಆದರೆ ಈಗ, ಐ ಆಫನ್ ವಿಶ್ ದ ನೈಟ್ ಹ್ಯಾಡ್ ಬೋರ್ನ್ ಮೈ ಬ್ರೀತ್ ಅವೇ. ಆದರೆ ಈಗ ನಾನು ಆಗಾಗ್ಗೆ ಬಯಸ್ತೇನೆ ರಾತ್ರಿ ನನ್ನ ಉಸಿರನ್ನು ದೂರ ಮಾಡಿದೆ. ಅಂದರೆ ಮಾರ್ನಿಂಗ್ ಟೈಮಲ್ಲಿ ಸನ್ ರೈಸ್ ಆಗೋದನ್ನು ನಾವು ನೋಡ್ತೇವೆ ಮಕ್ಕಳೇ, ಆದರೆ ಯಾವಾಗ ಈವ್ನಿಂಗ್ ಟೈಮಲ್ಲಿ ನೋಡ್ತಾ ಇರುವಾಗಲೇ ಸನ್ಸೆಟ್ ಆಗುತ್ತೆ. ಸೊ ದ ಪೋಯೆಟ್ ಸ್ಪೀಕ್ ಅಬೌಟ್ ವೆನ್ ಹೀ ಸ್ಪೀಕ್ ಆಫ್ ಹಿಸ್ ಹೌಸ್, ವಾಟ್ ಈಸ್ ದ ಫಸ್ಟ್ ಥಿಂಗ್ ದಟ್ ದ ಪೋಯೆಟ್ ಥಿಂಕ್ಸ್ ಅಬೌಟ್ ದ ಅಬೌಟ್ ವೆನ್ ಹೀ ಸ್ಪೀಕ್ ಅಬೌಟ್ ಹಿಸ್ ಹೌಸ್. ಆತನ ಮನೆಯ ಬಗ್ಗೆ ಆತ ಏನು ಹೇಳಿದಾನೆ ಅನ್ನೋದನ್ನು ನಾವು ನೋಡೋದಾದರೆ, ಐ ರಿಮೆಂಬರ್ ದ ಹೌಸ್ ವೇರ್ ಐ ವಾಸ್ ಬೋರ್ನ್. ನನಗೆ ನೆನಪಿದೆ ನಾನು ಎಲ್ಲಿ ಯಾವ ಮನೆಯಲ್ಲಿ ಜನಿಸಿದೆ ಅನ್ನೋದು ನೆನಪಿದೆ.
The little window where the sun came peeping in at morn. In morning time, the sun is rise up, and the little window where the sun came peeping in at morning time. ಸಣ್ಣ ಕಿಟಕಿಯಲ್ಲಿ ಬೆಳಗ್ಗೆ ಸಮಯದಲ್ಲಿ ಇಣುಕಿ ನೋಡ್ತಾ ಇರೋದನ್ನ ನಾವು ಕಾಣಬಹುದು. ಹಿ ನೆವರ್ ಕೇಮ್ ವಿಂಗ್ ಟೂ ಸೂನ್. ಅದೆಂದಿಗೂ ಬೇಗನೆ ಕಣ್ಣು ಹಾಯಿಸ್ಲಿಲ್ಲ. ಹಿ ನಾರ್ ಬ್ರೌ ಟೂ ಲಾಂಗ್ ಎ ಡೇ. ಹೆಚ್ಚು ಸಮಯನು ಸಹ ತಗೊಳ್ಳಿಲ್ಲ. ಬಟ್ ನೌ ಐ ಆಫನ್, ಆದರೆ ನಾನೀಗ ಆಗಾಗ ಬಯಸ್ತೇನೆ. ದ ನೈಟ್ ಹ್ಯಾಡ್ ಬೋರ್ನ್ ಮೈ ಬ್ರೀತ್ ಅವೇ. ನನ್ನ ರಾತ್ರಿ ಸಮಯದಲ್ಲಿ ನನ್ನ ಉಸಿರನ್ನು ಅದು ದೂರ ಮಾಡಿದೆ ಅನ್ನೋದನ್ನು ನಾನು ದೂರ ಮಾಡ್ತಾ ಇದೆ ಅನ್ನೋದನ್ನು ಬಯಸ್ತೇನೆ ಅಂತ ಹೇಳ್ತಾರೆ. ಆ್ಯಂಡ್ ಇನ್ ನೆಕ್ಸ್ಟ್ ಆಂಜಾ, ಐ ರಿಮೆಂಬರ್ ದ ರೋಸಸ್ ರೆಡ್ ಆ್ಯಂಡ್ ವೈಟ್. ನನಗಿನ್ನೂ ನೆನಪಿದೆ The roses red and white. We can see in our surrounding many types of colors of roses. I remember the roses red and white. White, we can see red color rose, and we can see white color rose. The violets and the lily cups. The violets and the lily cups. Andre, violet. We can see violet color in our surroundings. So gulabigalu, kempu, matte bili gulabigalanna. We can see in our surroundings. And violets. Violets means nerale. And lily cups, lily flowers, are violet colors. Those flowers made up of light. These flowers are made up of light. ಇವೆಲ್ಲ ಹೂಗಳು ಸಹ ಬೆಳಕಿನಿಂದ ಕೂಡಿದ್ವು. ಐ ರಿಮೆಂಬರ್ the roses red and white. ಐ ರಿಮೆಂಬರ್ the roses red and white. The violets. So many flowers are there in the garden. That's why the Thomas Hood describe about the flowers, the roses red and white. ಅಲ್ಲಿ ರೋಸು ರೆಡ್ ಕಲರ್ ರೋಸು ವೈಟ್ ಕಲರ್ ರೋಸಸ್ನ ನಾವಲ್ಲಿ ಕಾಣಬಹುದಾಗಿತ್ತು. ಆ್ಯಂಡ್ ದ ವಯಲೆಟ್ಸ್